ಸಮಸ್ತಾ ಸುಖಿನೋ ಭವಂತು. ಸ್ವಲ್ಪ ಹಿಂದ್ಗಡೆ ಕೂತ್ಕೊಂಡ್ರೆ ಒಳ್ಳೇದು, ಎಲ್ಲ ಕಾಣ್ತದೆ. ದೇವ, ನಾವು ದಾರಂದರೆ ಶ್ರೀ ಕೊಳಗಲ್ಲು ಶಿವರಾಮವಧೂತರ ಆಶೀರ್ವಾದ ಬಲದಿಂದ ಬಂದು ತಮ್ಮನ್ನು ಮಾತನಾಡಿಸುವ ಕೊಳಗಲ್ಲಿನ ಚಿಕ್ಕ ಸಾರಥಿ ನಾನಲ್ಲವೇನೋ ದೇವ, ಏರಿಕೊಂಡು ಬರಬೇಕು ತಮ್ಮ ನಾಮಾಂಕಿತವ. ಯಾರು ದೇವ? ಭೂಪತಿ
ಭೂಪತಿ ಅಂದವಾದ ಗೋಕುಲ ನಗರದಲ್ಲಿ ಜನಿಸಿದೆ. ಹಾ, ಉತ್ತಮವಾದ ಪರ್ವತವನ್ನು ಹತ್ತಿ ಗೋವುಗಳನ್ನು ಕಾಪಾಡಿದೆ. ಹಾ. ಒಳ್ಳೆಯ ರಾಮನಾದ ಕಂಸನನ್ನು ಕೊಂದ ಬಾಲಗೋಪಾಲ ಕೃಷ್ಣ ಮೂರ್ತಿ ನಾನಲ್ಲವೇ ಸಾರಥಿ? ಇದು ಅಲ್ಲದೆ ಮತ್ತೆ ಹೇಳುವನಿ ಕೇಳುವಂತೆ ಜಾಗೃತಿ. ಚೆನ್ನಾಗಿ ಹೇಳಿ ಭೂಪತಿ. ಚೆನ್ನಾಗಿ ಹೇಳಿ ದೇವ. ಚೆನ್ನಾಗಿ ಹೇಳಿ ದೇವ. ಹಿಂದಕ್ಕೆ ಸೋಮಕಾಸುರನೆಂಬ ರಾಕ್ಷಸನು ಬ್ರಹ್ಮನ ವೇದಗಳನ್ನು ಕದ್ದು ಹಾ, ಸಮುದ್ರದ ಮಧ್ಯದಲ್ಲಿಟ್ಟಿದ್ದನು. ಅರೆ, ಅದನ್ನಾನಿ ತಿಳಿದು ಮತ್ಸ್ಯಾವತಾರವಂತಾಳಿ ಹೋಳಿಯ ದುಷ್ಟ ಸೋಮಕಾಸುರನ ಚೀಳಿ ಬ್ರಹ್ಮನಿಗೆ ವೇದಗಳನ್ನು ತಂದುಕೊಟ್ಟವನು ನಾನಲ್ಲವೇ ಸಾರಥಿ? ಇದು ಅಲ್ಲದೆ ಮತ್ತೆ ಹೇಳುವನಿ ಕೇಳುವಂತೆ ಜಾಗೃತಿ. ಚೆನ್ನಾಗಿ ಹೇಳಿ ಭೂಪತಿ. ಹಿರಣ್ಯ ಹಿರಣ್ಯ ಚೆನ್ನಾಗಿ ಹೇಳಿ ದೇವ. ಹಿರಣ್ಯಕಶಿಪು ಏನಾಗಿರ್ಬೇಕು? ಹಿರಣ್ಯಕಶಿಪ ಹಿರಣ್ಯಕಶಿಪ ಚೆನ್ನಾಗಿ ಹೇಳಿ ದೇವ. ಭೂಪತಿ ಹಿಂದಕ್ಕೆ ಸುರರು ಅಸುರರು ಕೂಡಿ ಕ್ಷೀರ ಸಮುದ್ರದಲ್ಲಿ ಹಾ, ಮಂದಾರ ಪರ್ವತವನ್ನು ಕಡೆಗೋಲನ್ನಾಗಿ ಮಾಡಿಕೊಂಡು ಮತನ ಮಾಡುವ ಕಾಲದಲ್ಲಿ ಒಂದು ಕಡೆ ದೇವತೆಯರು ಮತ್ತೊಂದು ಕಡೆ ರಾಕ್ಷಸರು ಅರೆ, ವಾಸುಕಿಯನ್ನು ಅಂಗವನ್ನಾಗಿ ಮಾಡಿಕೊಂಡು ಕಡೆಯುತ್ತಿರಲು ಹಾ, ತತ್ಪರ್ವತವು ಸಮುದ್ರದಲ್ಲಿ ಮುಳುಗುತ್ತಿರಲು ಹಾ. ಅದನ್ನು ನಾನು ಕಂಡು ಬಳುರಿಯ ಕೂರ್ಮಾವತಾರವಂತಾಳಿ ಪರ್ವತವನ್ನು ಬೆನ್ನ ಮೇಲೆ ಎತ್ತಿ ಹಿಡಿದ ಬಾಲಗೋಪಾಲ ಕೃಷ್ಣ ಮೂರ್ತಿ ನಾನಲ್ಲವೇ ಸಾರಥಿ? ಇದು ಅಲ್ಲದೆ ಮತ್ತೆ ಹೇಳುವನಿ ಕೇಳುವಂತೆ ಜಾಗೃತಿ. ಒಳ್ಳೆಯದು ಭೂಪತಿ. ಪೀಠವನ್ನು ಅಲಂಕರಿಸಿರಿ ಜಾಗೃತಿ. ಅರೆ, ಕಳಿಸ್ತಾ
ಅಸುರ ಕುಲ ವೀರ ಪ್ರಚಂಡನ ನಾಮಾಂಕಿತ ಇನ್ನೂ ನಿನಗೆ ತಿಳಿಯಲಿಲ್ಲವೇ? ಇನ್ನೂ ತಿಳಿಯಲಿಲ್ಲ ದೇವ. ಹಾಗಾದರೆ ಇತ್ತ ಬಾ, ಚಿತ್ತ ಬಿಟ್ಟು ಕೇಳು. ಅಮರಾವತಿಯ ತಿರಸ್ಕರಿಸುವ ಹಿರಣ್ಯ ನಗರ ಅಧ್ಯಕ್ಷ ಕಶ್ಯಪ ಬ್ರಹ್ಮನ ಪುತ್ರ ದೀಪ್ತಿ ದೇವಿ ಅಮ್ಮನವರ ಗರ್ಭಾಪ್ತಿಗೆ ರೂಪದಲ್ಲಿ ಆ ಸೂರ್ಯಚಂದ್ರರನ್ನು ಧಿಕ್ಕರಿಸಿ ಮೆರೆಯುವ ಸಿಂಹಶಕ್ತಿ ಪ್ರತಾಪ ವೀರಾಜವೀರ. ಲೋಕಗಳನ್ನು ತಲ್ಲಣಿಸಬಲ್ಲ ಹಿರಣ್ಯ ಕಶ್ಯಪನೆಂದು ಅಡಿಗಡಿಗ ಬಿಡದ ಜಯದ ನಂಗೂರ ಮಾಡಿಸುವಂತವರ ಸಾರಥಿ ಒಡೆದಿದೆ ಬೇರೆ ಎಂದಾಗಿದೆ. ವೀರ ಹಿರಣ್ಯ ಕಶ್ಯಪರು ನೀವಾದರೆ ಬಂಗಾರದಿಂದ ಕಣ್ಮಳಿಸುವ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವ? ದಿವ್ಯ ಪ್ರಭಾವ. ಸಾರಥಿ ಭೂಪತಿ ನವರತ್ನ ಖಚಿತ ಮಾದತ್ಯ ದಿವ್ಯ ಪ್ರಭಾವದಿಂದ ವಿಶ್ರಮಿಸುವ ರಂಗಧ್ವಜ ಮನೆಗಳಿಂದ ಕಣ್ಣುಗಳಿಗೆ ರಂಜಿಸುವ ರಂಗಮಂಟಪಕ್ಕೆ ದಿಗ್ವಿಜಯ ಕೈದಂಡವೆನಂತೆ ಚಂದನ ಕೇಳಿದೆಯಾ? ಹೌದು ದೇವ. ಆ ಸಾರಥಿ ಭೂಪತಿ ನನ್ನ ತಮ್ಮನನ್ನು ಅಂತಿಯಾಗಿ ಕೊಂದ ಆ ಮಾಯಾ ವಿಷ್ಣುವಿನನ್ನು ಹಿಡಿದು ಅವನ ಹೆಂಡಂದಿಯರ ಮುಡಿಪಿಡಿಯನ್ನ ಪಟ್ಟದ ಹಾಡಿಯನ್ನಾಗಿ ಮಾಡಿಕೊಳ್ಳುವುದಕ್ಕೆ ಬರೋಣವಾಯ್ತು. ಗಣ್ಯ ಸಾರಥಿ ತಿಳಿದೇನು ಮುಂದೆ ಸಂಗತಿ? ಜಯಿತು ಭೂಪತಿ. ಮುಂದೇನು ಸಂಗತಿ? ಒಳ್ಳೆಯದು ಭೂಪತಿ. ಪೀಠವನ್ನು ಅಲಂಕರಿಸಿದ ಜಾಗೃತಿ. ಸಾರಥಿ ಭೂಪತಿ ಇಂದಿನ ದಿನ ನಮ್ಮ ತಂದೆ ತಾಯಿಯರು ಎನ್ನಂಬರ ಹೇಳಿದರಂತೆ ಆದ ಕಾರಣ ನಮ್ಮ ತಂದೆ ತಾಯಿಯರು ಇರುವ ಆಶ್ರಮಕ್ಕೆ ತಂತ್ರದ ಮುಂಬಿಡುವಂತ ನಾವು ಸಾರಥಿ ಅತಿ ಜಾಗೃತಿ. ನಿನ್ನೆಷ್ಟು ಬಂದಾಗಲಿ ಭೂಪತಿ. ದಯ ತೋರೋ ಕರುಣಾಳು ಮಹದೇಶ್ವರ, ದಯ ತೋರೋ ಕರುಣಾಳು ಮಹದೇಶ್ವರ, ತೊರೆಯೋ ಶಶಿಶೇಖರ, ದಯ ತೋರೋ ಕರುಣಾಳು ಮಹದೇಶ್ವರ. ಕಣ್ಣೀರು ಯಾತಕ್ಕೆ? ಚಂದ್ರನಂತಿರುವ
ತಮ್ಮನ ಮನವು ನೋಯಿಸಿದ ಗನ್ನಗಾದಕರು ಧಾರೆಯಾಗಿರಲಿ. ಈ ಭುವನ ಬ್ರಹ್ಮಾಂಡದವರು ಅಡಗಿರಲಿ. ಅವರ ಬಿಡಿದ ಎಡಮುಡಿಯಂ ಬಿಗಿದು ಈ ಗದಾರ್ ದಂಡದಿಂದ ಅವರ ಮಂಡೆಯಂ ಕತ್ತರಿಸಿ ತಪ್ಪದೆ ನಿನ್ನ ಪಾದದಡಿಯಲ್ಲಿ ತಂದೊಪ್ಪಿಸುವೆ. ಅಹೋ ಮಾತೆ ಕಂದ, ಈ ಹಿರಣ್ಯ ಕಶ್ಯಪ್ಪನೆಂದರೆ ಅತ್ತಳ ಬಿತ್ತಳ ಸುತ್ತಳ ರಸಾದಳ ಪಾದಳಗಳು ಕಿರ್ರಂದು ಬರುವವು. ಇಂಥ ಸಪ್ತ ಲೋಕಂಗಳಂ ಹುಟ್ಟಿ ಎತ್ತಿ ನಿಂತ ಜಗಜ್ಜಟ್ಟಿಯಂ ಪರವೆ ನಿನ್ನಂತ ಮಾತೆಯ ಒಡಲಮ ಮುರಿಸಿದ ಕಿಡಿಗೇಡಿಗಳು ಧಾರು ತಡ ಮಾಡದ ನುಡಿ ಮಾತೆ ಲೋಕ ಪ್ರಖ್ಯಾತೆ. ಕಂದ, ಎನ್ನ ದುಃಖವನ್ನು ಏನೆಂದು ಹೇಳಲಿ ಮಗನೇ? ಅದೇನು ಚೆನ್ನಾಗಿ ಹೇಳ ಮಾತೆ. ಕಂದ, ಜನನಿ ನಿನ್ನ ತಮ್ಮನಾದ ಹಿರಣ್ಯಾಕ್ಷನು ಅನ್ಯಾಯವಾಗಿ ಮಡಿದು ಹೋಗದಲ್ಲ ಪುತ್ರ. ನಮ್ಮ ತಮ್ಮನನ್ನ ಕಪಡ ನಾಟಕನಾದ ಹರಿ ಕೊಂದಿರುವನು. ಕಂದ, ಜನನಿ ಹೇಳುವೆನು ಕೇಳು. ಚೆನ್ನಾಗಿ ಹೇಳು ಮಾತೆ. ತನಯ ನೀಯಾಲಿಸನ್ನ ನುಡಿಯ ಕಂದ, ನಾ ಬೇರೆ ಕೇಳದೆ ಮೊದಲಿಂದ. ಚೆನ್ನಾಗಿ ಹೇಳು ಮಾತೆ. ಜನನಿ ಚೆನ್ನಾಗಿ ಕೇಳು. ಚೆನ್ನಾಗಿ ಹೇಳು ಮಾತೆ. ತನಯ ನೀಯಾಲಿಸನ್ನ ನುಡಿಯ ಕಂದ, ನಾ ಬೇರೆ ಕೇಳದೆ ಮೊದಲಿಂದ. ಇಂದು ನಮ್ಮ ಚಿಕ್ಕ ಕುವರನ, ಇಂದು ನಮ್ಮ ಚಿಕ್ಕ ಕುವರನ ವೀರ ಸೈಲ ಸೇರಿದ ತನಯ ನೀಯಾಲಿಸನ್ನ ನುಡಿಯ ಕಂದ, ನಾ ಬೇರೆ ಕೇಳದೆ ಮೊದಲಿಂದ. ಚೆನ್ನಾಗಿ ಹೇಳು. ಪುತ್ರಾರ್ಥವಾಗಿ ನಾನು ಬಹುನಿಷ್ಠೆಯಿಂದ ವ್ರತಗಳ ಆಚರಿಸಿ ವರವನ್ನು ಪಡೆದೆ. ಚೆನ್ನಾಗಿ ಹೇಳು. ಪುತ್ರಾರ್ಥವಾಗಿ ಬಹುನಿಷ್ಠೆಯಿಂದ ವ್ರತಗಳ ಆಚರಿಸಿ ನಿಮ್ಮಿಬ್ಬರನ್ನು ಪಡೆದೆ. ನಿಮ್ಮ ಅನುಜನ ಹಿರಣ್ಯಾಕ್ಷನ, ನಿಮ್ಮ ಅನುಜನ ಹಿರಣ್ಯಾಕ್ಷನ ಮರಣದ ಶೋಕವ ಸಹಿಸಿದ ತನಯ ನೀಯಾಲಿಸನ್ನ ನುಡಿಯ ಕಂದ, ನಾ ಬೇರೆ ಕೇಳದೆ ಮೊದಲಿಂದ. ಅಹೋ ಕಂದ, ಅಮ್ಮ ಜನನಿ ನಿನ್ನಂತ ವೀರಾದಿ ವೀರ ಮಗನಿರುವಾಗ ನನ್ನನ್ನು ತಡವುವರು ತಾರಿರುವರು ಈ ಧರಣಿಯೊಳಗೆ. ನಿನ್ನನ್ನು ತಡುವವರು ಯಾರು ಇಲ್ಲ ಮಾತೆ. ಕಂದ, ಜನನಿ ನಾನು ಪುತ್ರಾರ್ಥವಾಗಿ ಬಹು ನಿಷ್ಠೆಯಿಂದ ಇದುವರೆಗೂ ಅನೇಕ ವ್ರತಗಳನ್ನು ಆಚರಿಸುತ್ತಾ ಬಂದಿದೆ. ಹೌದು ಮಾತೆ. ನಿಮ್ಮಿಬ್ಬರಲ್ಲಿ ಅನ್ಯಾಯವಾಗಿ ನಿಮ್ಮ ತಮ್ಮನಾದ ಹಿರಣ್ಯಾಕ್ಷನು ಮಡಿದು ಹೋದನಲ್ಲ. ನಮ್ಮ ತಮ್ಮನನ್ನ ಕಪಟ ನಾಟಕನಾದ ಮಾಯಾವಿ ಕೊಂದಿರುವನು. ಕಂದ, ಜನನಿ ಆ ದೇವತೆಗಳಿಗೆ ನನ್ನ ಮಕ್ಕಳ ಮೇಲೆ ಇಷ್ಟೊಂದು ಕೋಪವೇ? ದೇವತೆಗಳು ಕಪಟಿಗಳು ಮಾತೆ. ಅಯ್ಯೋ, ನನ್ನ ಒಡಲಿನ ಸಂಕಟವನ್ನು ನಾನು ಹೇಗೆ ಸಹಿಸಲಿ? ನಾನು ಸರ್ವತಾ ಜೀವಿಸಲಾರಿನ ಪುತ್ರ ಕೋಮಲ ಗಾತ್ರ. ಆಹೋ ಮಾತೆ, ನೀನು ನಿನ್ನ ಪ್ರಾಣವನ್ನು ಕಳೆದುಕೊಳ್ಳುವ ಜಾತಕ್ಕೆ ಹೋದ ಜೀವವು
ತಿರುಗಿ ಮರಳಿ ಬರುವುದುಂಟೆ. ಅಹೋ ಮಾತೆ, ನೀನು ಯಾತಕ್ಕೆ ಚಿಂತೆ ಮಾಡುತ್ತಿರುವಿ? ಈ ನಿನ್ನ ಮಗನ ನುಡುವನ್ನು ಆಲಿಸಿದಾಯಿ. ಅದೇನು ಮಗನೇ? ಅಹೋ ಮಾತೆ, ಈ ನಿನ್ನ ಮಗ ಹಿರಣ್ಯ ಕಶ್ಯಪನು ಇರುವಾಗ ನೀನು ಏತಕ್ಕೆ ಚಿಂತೆ ಮಾಡುವಿ? ಈ ನಿನ್ನ ಮಗನ ನುಡಿಯನ್ನು ಆಲಿಸುತ್ತಾಯಿ. ಏನು ಮಗನೇ? ಬಿಡು ಬಿಡು ಚಿಂತೆಯ ಪಡೆದ ಮಾತೆ, ನೀನು ಪಡೆದು ಕಾಪಾಡುವುದೇಕೆ ಮಾತೆ? ಚೆನ್ನಾಗಿ ಕೇಳು. ಹೇಳು ಕಂದ. ಬಿಡು ಬಿಡು ಚಿಂತೆಯ ಪಡೆದ ಮಾತೆ, ನೀನು ಪಡೆದು ಕಾಪಾಡುವುದೇಕೆ ಮಾತೆ? ಜನನಿ, ನಿನ್ನ ಮಗನ ನುಡುವನ್ನು ಆಲಿಸು. ಹೇಳು ಕಂದ. ಆಹೋ ಮಾತೆ, ನೀನು ಯಾತಕ್ಕೆ ದುಃಖಿಸುತ್ತಾ ಅಳುತ್ತಾ ನಿಂತಿರುವಿ? ನಿನ್ನಂತ ವೀರ ಮಾತೆಯ ಕಣ್ಣಲ್ಲಿ ನೀರು ಬರುವುದೆಂದರೆ ಛೆ, ನಾನೇನು ಹೇಳಲಿ? ಓ ಮಾತೆ, ಕಂದ. ಈಗೋ ನನ್ನನ್ನು ನೋಡು, ನನ್ನನ್ನು ನೋಡು ಮಾತೆ. ನೋಡಿದನು ಕಂದ. ಸಹೋದರನ ಸ್ವರ್ಗಾರೋಹಣದಿಂದ ಸಹೋದರನ ಸ್ವರ್ಗಾರೋಹಣದಿಂದ ಎಷ್ಟು ಸಂತೋಷದಿಂದ ಆನಂದದಿಂದ ಸಂಭ್ರಮಿಸುತ್ತಿರುವೆ. ಅಹೋ ಮಾತೆ, ಕಂದ. ಸಹೋದರನ ಸ್ವರ್ಗಾರೋಹಣ ಆನಂದ, ಪರಮಾನಂದ. ಅಹೋ ಮಾತೆ, ಮಗನೇ, ನನ್ನ ತಮ್ಮನನ್ನ ಮೋಸದಿಂದ ಕೊಂದ ಬಳಿಗ ಅಂದಿಯಾದ ಮಂದಮತಿ ಕಂದು ಕೊರಳನ ಕಂದರವಂ ಕಿತ್ತಿ ಅವನ ವೈಕುಂಠ ಮಂದಿರಕ್ಕೆ ಮಂದಾರ ಪರ್ವತವನ್ನು ಕಿತ್ತಿ ಹಾಕಿಬಿಡುವೆ. ಅಹೋ ಮಾತೆ, ಕಂದ. ಇಷ್ಟು ಕಾರ್ಯವು ನಾನು ನೆರವೇರಿಸಿಕೊಳ್ಳದಿದ್ದರೆ ನಿನ್ನ ಹೊಟ್ಟೆಯ ಹುಟ್ಟಿ ಸಾರ್ಥಕವೇನು? ಅಹೋ ಮಾತೆ, ಮಗನೇ, ನಿನ್ನ ಆಜ್ಞೆ ಆಯ್ತೆಂದರೆ ಮಾತ್ರದಲ್ಲಿ ತ್ರಿಲೋಕಕ್ಕೆ ದಾಳಿಯನ್ನಿಟ್ಟಾರೆ ಯಾರ ಬ್ರಹ್ಮಾದಿಗಳನ್ನು ಸೆರೆ ಹಿಡಿದು ಅಯ್ಯ ಅವನ ಹೆಂಡತಿಯರನ್ನು ಮುಡಿಬಿಡಿದು ಹಿರಣ್ಯನಗರ ಪುರದರಿಗೆ ತಂದು ಕೆಳಹಿ ಈ ಕೊಡವಿಗೆ ಅಪ್ಪಳಿಸಿ ರಕ್ತಮಂ ಕಾರಿಸಿ ಬಿಡುವ ಜನನಿ ಬಿಟ್ಟು ಬಿಡು ನಿನ್ನ ಮನದ ಆಲೋಚನೆ. ಕಂದ. ಹೇಳುವನಿ ಕೇಳು. ಚೆನ್ನಾಗಿ ಹೇಳು ಮಾತೆ. ಹರಿಹರ ಬ್ರಹ್ಮಾದಿಗಳ ಸೆರೆ ಹಿಡಿದು ತರಬಲ್ಲ ವೀರಾದಿ ವೀರನನ್ನ ಮಗನೆಂದು ನಾ ಬಲ್ಲೆ. ಕಂದ. ಚೆನ್ನಾಗಿ ಕೇಳು.
ಕೇಳು. ವಿಸ್ತಾರವಾಗಿ ಹೇಳ ಮಾತೆ. ಆದರೆ ಅಮರರೋಡು, ಆದರೆ ಅಮರರೋಡು ನಿನ್ನ ಸಂತ ಸಾಗರು. ತನಯ ನೀರಾಳು ಬೆತ್ತನುಡಿಯ ಕಂದ ನಾ ಕೇಳನೆ ಮೊದಲಿಂದ. ಅಹೋ ಕಂದ, ಅಮ್ಮ ಜನನಿ, ನೀನು ವೀರಾದಿ ವೀರನೇ ಸರಿ, ನಾನು ವೀರಾದಿ ವೀರನು ಮಾತೆ. ಆದರೆ ಅಮರನನ್ನು ಗೆಲ್ಲುವುದು ನಿನ್ನಿಂದ ಆಗಲಾರದು. ಆ ಅಮರರು ಎಲ್ಲಿರುವರು ಮಾತೆ? ಕಂದ, ಆ ಅಮರರನ್ನು ತೋರು. ಈ ಗದಾರ್ ತಂಡದಿಂದ ಅವರ ರುಂಡಗಳನ್ನು ಚೆಂಡ ಹಾರಿಬಿಡುವೆ. ನಿನ್ನಂತೆ ನಿಮ್ಮ ತಮ್ಮನು ಪಂಥವನ್ನು ತೊಟ್ಟು ಮಡಿದು ಹೋಗಲಿಲ್ಲವೇ? ನನ್ನ ತಮ್ಮನನ್ನು ಮೋಸದಿಂದ ಕಬಡಿಗೊಂದಿರುವನು ಮಾತೆ. ಕಂದ, ಜನನಿ, ನನಗೆ ನೀನು ಓರ್ವನೇ ಉಳಿದಿರುವಿ. ನಾನು ಒಬ್ಬನೇ ಉಳಿದಿರುವನು ಮಾತೆ. ನೀನು ಸ್ವಲ್ಪ ಸಮಾಧಾನ ಮಾಡಿಕೊ. ಆದ ಕಾರಣ ನೀನು ಸರ್ವತಾ ಹೋಗಬೇಡ ಪುತ್ರ ಕೋಮಲಗಾತ್ರ. ಆಹೋ ಮಾತೆ, ನಿನಗೆ ಹುಚ್ಚು ಹಿಡಿಯಿತೆ ಹೇಗೆ? ನನ್ನ ಪ್ರತಾಪ ವೈಭವಕ್ಕೆ ಹಿಡಿದಾರು ಎನ್ನ ಮುಂಗ ಹಿಡಿಯುವ ಮೂಡರು ಯಾರು? ಓ ಮಾತೆ, ಕಂದ, ಸಪ್ತ ಪಾತಾಳಂಗಳು ಎನ್ನ ಪಾದ ದಡಿಯಲ್ಲಿ ಬಿದ್ದಿರುವವು. 3 ಲೋಕಗಳು ಎನ್ನ ಮುಷ್ಟಿಯೋಳ ಅಡಗಿಕೊಂಡಿರುವವು. ಎನ್ನ ಸಿಂಹ ಗರ್ಜನೆಯನ್ನು ಕಂಡು ಸುರಲೋಕವು ಸತ್ತು ಬಿದ್ದಿದೆ. ಕಾಮಧೇನು ಕಡೆ ಕಾಲು ಚಾಚಿ ಮಲಗಿದೆ. ಹರಮನಾದ ಸಹಸ್ರಾಕ್ಷನೆಯನ್ನ ಪಾದರಕ್ಷಣೆಗೆ ಸಹ ಸಮಾನನಾಗದೆ ಎನ್ನ ಆಜ್ಞೆಯಲ್ಲಿ ಸ್ವಾಮಿಯಂತೆ ಬೇಕಿರುವನು. ಅಹೋ ಮಾತೆ, ಕಂದ, ಇಂಥ ವೀರಾತಿ ವೀರ ರಣ ಭೀಕರನ ಮುಂಭಾಗದಲ್ಲಿಂದು ಬುದ್ಧಿಹೀನರಂತೆ ಮಾತನಾಡಿದರೆ ನಿನ್ನ ಮಾತಿನ ಪ್ರಭಾವಕ್ಕೆ ನಾನು ಏನು ಹೇಳಲಿ ಜನನಿ? ಬಿಟ್ಟು ಬಿಡು ನಿನ್ನ ಮನದ ಆಲೋಚನೆ. ಕಂದ, ಜನನಿ, ಒಂದೇ ಹಠವನ್ನು ಹಿಡಿಯಬೇಡ ಮಗನೇ. ನಾನು ಒಂದೇ ಹಠವನ್ನು ಹಿಡಿಯುವ ಮಾತೆ. ಅಮರರನ್ನು ಗೆಲ್ಲುವುದು ನಿನ್ನಿಂದ ಆಗಲಾರದು ಪುತ್ರ. ಇನ್ನು ಮುಂದೆ ತಿದ್ದಿ ಹೇಳಬೇಡ ಮಾತೆ. ಜನನಿ, ಹೇಳುವಿನಿ ಕೇಳು. ಚೆನ್ನಾಗಿ ಹೇಳ ಮಾತೆ. 14 ಲೋಕಗಳನ್ನು ಉದರದೊಳಗಡಗಿಸಿಕೊಂಡ ವೈಕುಂಠವಾಸ ವಿಷ್ಣು ಮಹಾಮೋಸಗಾರನು. ಎಲ್ಲಿರುವನು ಮಾತೆ? ವಿಷ್ಣುವಿನನ್ನು ಜಯಿಸುವುದು ನಿನ್ನಿಂದ ಆಗಲಾರದು ಕಂದ. ನನ್ನ ಗರ್ಭದಲ್ಲಿ ಹುಟ್ಟಿದ ಈ ಹಿರಣ್ಯ ಕಶ್ಯಪನಿಗೆ ಅಸಾಧ್ಯವಾದದ್ದು ಯಾವುದೇ ಇಲ್ಲ ಮಾತೆ. ಮಗನೇ, ಜನನಿ, ಹೇಳುವಿನಿ ಕೇಳು. ಹಾಗೆ ಹೇಳು. 14 ಲೋಕಗಳನ್ನು ಉದರದೊಳಗಡಗಿಸಿಕೊಂಡ ವೈಕುಂಠವಾಸ ವಿಷ್ಣು ಮಹಾಮೋಸಗಾರನು. ಎನ್ನ ಮಾತು ಸತ್ಯವೆಂದು, ಎನ್ನ ಮಾತು ಸತ್ಯವೆಂದು ತಿಳಿದು ನೀನು ನಿಧಾನಿಸು. ತನಯ ನೀಯಾರು ಬೆತ್ತನುಡಿಯ ಕಂದ ನಾ ಕೇಳನೆ ಮೊದಲಿಂದ. ಅಹೋ ಕಂದ, ಜನನಿ, 14 ಲೋಕಗಳನ್ನು ತನ್ನ ಉದರೊಳಗೆ ಅಡಗಿಸಿಕೊಂಡ ಹಾ, ಆ ವೈಕುಂಠವಾಸನಾದ ವಿಷ್ಣು ಮಹಾ ಮೋಸಗಾರನು. ಅವನ ಮೋಸ ನನ್ನ ಮುಂದೆ ನಡೆಯುವುದಿಲ್ಲ ಮಾತೆ. ವಿಷ್ಣುವಿನನ್ನು ಜಯಿಸುವುದು ನಿನ್ನಿಂದ ಆಗಲಾರದು. ಆ ವಿಷ್ಣು ನನ್ನನ್ನು ಕಂಡರೆ ಓಡಿ ಹೋಗುವನು ಮಾತೆ. ಎನ್ನ ಮಾತನ್ನು ಮೀರಿ ಸರ್ವತಾ ಹೋಗಬೇಡ ಪುತ್ರ ಕೋಮಲಗಾತ್ರ. ಆಹೋ ಮಾತೆ, ಮಾಡದಿರು ನಿನ್ನ ಮನದೊಳಗಿದೆ. ಆಹೋ ತಾಯಿ, ಎಂಥ ಮಾತನಾಡಿದಿ. ಮಾತನಾಡಿದನು ಮಗನೇ. ಈ ಸೃಷ್ಟಿಯೋಳು ಹುಟ್ಟಿದ ಯಾವ ಶಕ್ತಿಯಾದರೂ ಎನ್ನ ಎದುರಿಗೆ ಬಂದರೆ ಅಯ್ಯ, ಈ ಎನ್ನ ಮುಚ್ಚುವ ಹುಟ್ಟಿ ಅವರ ಹುಟ್ಟಡಗಿಸುವ ದಿಟ್ಟ ಪುರುಷನ
ಅದಮನಾದ ಅಂಬುಜ ನಾಮನ ಶಿರಮಂ ಕಡಿದ ಅಂಬರಕ್ಕೆ ಆರಿಸಿ ಧಿಮ್ಮವಂ ಕುಮ್ಮನಿಗೆ ಬಳಸಿ ಈ ಭುವನದ ಹುಟ್ಟಿದ ಯಾವ ಭೂತ ಪಿಜಾತಿಗಳಿಗೆ ಎಡೆಯನ್ನು ಮಾಡುವಣ ಬಡಿಸಿ ಆಕೆ ಪರಮ ಪ್ರಖ್ಯಾತೆ ಕೈಯದು ದುಃಖಕ್ಕೆ ಕಾರಣನಾದ ತುರ ಹೇಳಿ ನಾರಾಯಣನನ್ನು ಏನು ಮಾಡಲಿ ಸಾರಥಿ ಭೂಪತಿ ನಮ್ಮ ತಮ್ಮನಾದ ಹಿರಣ್ಯಾಕ್ಷನ ಮರಣಕ್ಕೆ ಮೂಲವಾದ ಹರಿಯಮ್ಮ ಅದಮನ ಮದಮ ಮುರಿದು ಅವರೇ ವೈಕುಂಠಕ್ಕೆ ನಾನೇ ಅಧಿಪತಿಯಾಗಿ ಮೆರೆಯುವೆ ಸಾರಥಿ ಭೂಪತಿ ಇದಕ್ಕೆ ಅವನ ಪಕ್ಷ ವಹಿಸಿ ಫಲಸಿಯವನೇನಾದರೂ ಬಂದರೆ ಅವನ ನಾಲಿಗೆ ಸರ್ರನೆ ಸೆಳೆ ಬಿಡುವೆ ಅವರೇ ಭೂಪತಿ ಹರಿಯ ಬೆಂಬಲಕ್ಕೆ ಗರುಡನೇನಾದರೂ ಬಂದರೆ ಅವನ ಲೆಕ್ಕಗಳನ್ನಾರೆ ಕಡಿದು ಎನ್ನ ಸರಿಸಮಾನ ಈ ಮೂರು ಲೋಕಗಳಲ್ಲಿ ಯಾರು ಇಲ್ಲ ಎಂಬುವಂತೆ ಬರೆಯುವನು ಹರದಿ ವೈಕುಂಠಕ್ಕೆ ಮಾತ್ರ ತಮ್ಮ ಮಾರಿಸ ಜಾಗೃತಿ ಹೋಗಿ ಸತಿಯಳ ಮುಂದೆ ತಿಳಿಸಬೇಕು. ಸತಿಯಳ ಮುಂದೆ ತಿಳಿಸಿದರೆ ಹೋದ ಕಾರ್ಯವು ಜಯವಾಗುವುದಿಲ್ಲ. ಕಾಂತೆ ತಿಳಿಸುವುದಿಲ್ಲವೇ? ಸರ್ವದಾ ತಿಳಿಸುವುದಿಲ್ಲ ಸುಂದರಿ. ಹೇಳುವಿರಿ ಕೇಳು. ಅದು ಏನು ಚೆನ್ನಾಗಿ ಹೇಳು. ಧುರಧೀರ ಮಹಶೂರ, ಧುರಧೀರ ಮಹಶೂರ, ಎಲ್ಲಿಗೆ ನಿನ್ನಯ ಪಯಣದ ವಿವರ, ಯಾರೊಳು ನಿನ್ನಯ ಕೋಪಾತುರ. ಧುರಧೀರ ಗದೆಯನ್ನು ತಿಳಿದಿರುವೆ, ರಕ್ತದ ರಥವನ್ನು ತರಿಸಿರುವೆ. ಕರದಲ್ಲಿ ಗದೆಯನ್ನು ತಿಳಿದಿರುವೆ, ರಕ್ತದ ರಥವನ್ನು ತರಿಸಿರುವೆ. ಸತಿಯಳ ಮುಂದೆ ತಿಳಿಸೋದು, ಸತಿಯಳ ಮುಂದೆ ತಿಳಿಸೋದು. ಧುರಧೀರ ಮಹಶೂರ, ಧುರಧೀರ. ಪ್ರಾಣೇಶ್ವರ, ಹೇ ಪ್ರಾಣೇಶ್ವರಿ, ಕರದಲ್ಲಿ ಗದೆಯನ್ನು ಪಡೆದುಕೊಂಡು ರಥವನ್ನೇರಿ ಉಗ್ರ ರೂಪವನ್ನು ತಾಳಿ ಧಾರಿಯಾಗಿ ನೀನು ಹೋಗುವುದಿಲ್ಲಿಗಿರಲ್ಲ ಬುದ್ಧಿ ಸಂಪನ್ನ.
ಧರ್ಮವು ಸಾರುವುದು. ಆದ ಕಾರಣ ಬಳಿರ ಮಾತ್ರಕ್ಕೆ ತಿಳಿಸುವುದಿಲ್ಲ ನಾಡಿ ಎನ್ನ ಹರಗಡಿ. ಕಾಂತ, ನನ್ನ ಪ್ರೀತಿಯ ಪ್ರಿಯಕರನೇ, ಬಾಳು ಬೆಳಗುವ ಭಾಸ್ಕರನೇ, ನನ್ನ ಪ್ರೀತಿಯ ಪ್ರಿಯಕರನೇ. ಯಾವ ಕಾಲಕ್ಕೆ ಏನೆಲ್ಲ ಸಮರ, ದುಷ್ಟ ಬುದ್ಧಿಯೇ ಮಾಡೋ ದೂರ, ನಮ್ಮನಿಂದ ಹೊರಬರದ ಧೀರ. ಯಾವ ಕಾರ್ಯಕ್ಕೆ ಏನೆಲ್ಲ ಸಮರ, ದುಷ್ಟ ಬುದ್ಧಿಯೇ ಮಾಡೋ ದೂರ, ನಮ್ಮನಿಂದ ಹೊರಬರದ ಧೀರ. ಪ್ರಾಣ ಹತ್ಯವು ಅದು ಬಲು ದೂರ, ಪ್ರಾಣ ಹತ್ಯವು ಅದು ಬಲು ದೂರ. ನನ್ನ ಪ್ರೀತಿಯ ಪ್ರಿಯಕರನೇ, ಬಾಳು ಬೆಳಗುವ ಭಾಸ್ಕರನೇ, ನನ್ನ ಪ್ರೀತಿಯ ಪ್ರಿಯಕರನೇ. ಕಾಂತ, ಕಾಂತೆ, ಸತಿಗಳ ಮುಂದೆ ತಿಳಿಸಲಾರದಂತಹ ಕಾರ್ಯವೇನಿರುವುದು? ಅಂತ ಕಾರ್ಯವಿರುವುದು ಸುಂದರಿ. ಕಾಂತ, ಕಾಂತೆ, ನಿನ್ನ ಅರ್ಧ ದೇಹಕ್ಕೆ ನಾನು ಬಾಧ್ಯಳಲ್ಲವೇ? ಆಗಿರುವುದು ಸುಂದರಿ. ಆದ ಕಾರಣ ತಿಳಿಸುವುದಿಲ್ಲ. ಬ್ರಹ್ಮನಿಂದ ಹೊರಬರದ ಧೀರನೂ ನೀನು. ಹೌದು ಸುಂದರಿ. ಸ್ಥಿರವಾಗಿ ಬೇಡಿಕೊಳ್ಳುವೆನೋ ವಿಷಯವನ್ನು ತಿಳಿಸು ನನ್ನ ಬುದ್ಧಿ ಸಂಪನ್ನ. ಏನೇ ನಲ್ಲೆ ನಿನ್ನ ಮಾತಿನ ಚಮತ್ಕೃತಿ ನಾವು ಭಲೆ. ನಾನು ಹೋಗುವ ಮಾರ್ಗದ ಮರ್ಮವು ನಿನಗೆ ತಿಳಿಯಬೇಕೆಂಬ ಮನಸ್ಸು ಬಂತೆ. ಹಾಗಾದರೂ ತಾಂತವನ್ನು ಬಿತ್ತರಿಸುವೆ, ಚಿತ್ತ ಬಿಟ್ಟು ಕೇಳು. ಹೆಸರಿ ಅಂತರದೊಳಗಿರುವ ಕುತಂತ್ರನಾದ ಅನಂತರ ಪ್ರಾಂತವಾದ ವೈಕುಂಠಕ್ಕೆ ಮುತ್ತಿಗೆಯನ್ನಿಟ್ಟು ಭಯ. ಅವನ ಗಂಟಮಂ ಕಳೆದ ಅವನ ಮಡದಿಯರಿಗೆ ಗಂಟಲ ಕಾರಣವಾಗಿ ನನ್ನ ತಮ್ಮನ ಆತ್ಮಕ್ಕೆ ಶಾಂತಿ ಪಡಿಸುವೆ. ಆದ ಕಾರಣ ಬಳಿರ ವೈಕುಂಠಕ್ಕೆ ಹೋಗುವ ರಮಣಿ ಭಣಿ ಅಂತೆ ಚೆನ್ನಾಗಿ ಹೇಳ್ತಿದ್ದೀರಿ. ಪ್ರಿಯಕಾಂತ ಮತಿವಂತ, ಪ್ರಿಯಕಾಂತ ಮತಿವಂತ, ಕೇಳನ ಮಾತನ ಹಿತ ನುಡಿಯ, ಕೇಳುವೆ ನಿನಗೆ ನಾನಿನ್ನ. ಪ್ರಿಯಕಾಂತ ಮತಿವಂತ,
ಈ ಹಠವು ಬಿಡು. ಸರ್ವದಾ ಬಿಡುವುದಿಲ್ಲ. ಈ ಕೇಳ ಬುದ್ಧಿಯು ಸರಿಯಲ್ಲ. ಅದು ಯಾತಕ್ಕೆ ಸರಿಯಲ್ಲ? ಹರಿಯೊಡನೆ ಈ ರೀತಿ ಪಂಥವನ್ನು ತೊಟ್ಟು ಹೋಗುತ್ತಿರುವಿಯ. ಸಹಜವಾಗಿ ಪಂಥವನ್ನು ತೊಟ್ಟು ಹೋಗುವ ಸುಂದರಿ. ಸುಮ್ಮನೆ ನನ್ನ ಮಾತನ್ನ ಕೇಳು. ಸರ್ವದಾ ಕೇಳುವುದಿಲ್ಲ, ಹರಿಯನ್ನು ಬಿಡುವುದಿಲ್ಲ. ಕಾಂತ, ಕಾಂತೆ, ಹರಿಯನ್ನ ಜಯಿಸಲು ನಿನ್ನಿಂದ ಸಾಧ್ಯವೇ? ನನ್ನನ್ನು ಕಂಡರ ಮಾಯಾವಿ ಓಡಿ ಹೋಗುವನು ಸುಂದರಿ. ಸುಂದರ, ಸುಂದರಿ, ಹರಿಯ ಒಳಗೆ